ನೋಡಕ್ ಕುಂತಿಯಂದ್ರ ಒಂದ್ ಕ್ವಶನ್ ಬರ್ಬೇಕು, ಕೇಳಕ್ ಕುಂತಿಯಂದ್ರ ನಿನ್ ಮನಸ್ಸಿನಾಗ ಒಂದ್ ಕ್ವಶನ್ ಬರ್ಬೇಕಂತ. ನಿನ್ ಮನಸ್ಸಿನಾಗ ಕ್ವಶನ್ ಬರ್ಲಿಲ್ಲ ಅಂತ ಕೇಳಿ ನಾ ಹೇಳಕತ್ತದ ನಿನ್ ತಿಳಿದಿಲ್ಲ ಅಂತ. ಸ್ಟಾರ್ಟ್ ಇರ್ಲಿ, ನಾ ಹೇಳಕತ್ತದ ನಿನಗ ಮಂದಿಗೆಲ್ಲ. ನೀ ನಾನು ಮಂದಿ ಕುಂತಿಯಲ್ಲ, ಅವ್ರು ಕುಂತಾರ ಅವ್ರಲ್ಲ ಬಟ್ಟಾರ ಹೋದ ಅವ್ರು ಪೂರ್ತಿ ವಿಡಿಯೋ ನೋಡ್ಯಾರ, ನನಗೇನು ಗೊತ್ತ? ನನಗೇನಪ್ಪ ಗೊತ್ತು, ಅವ್ರು ಪೂರ್ತಿ ವಿಡಿಯೋ ನೋಡಿದಾರಂತ. ಪೂರ್ತಿ ನೋಡಿದವ್ ನೀನಲ್ಲ, ನಾನು ಏನು ಹೇಳ್ತಾ ಇದ್ದೀನಿ ಅಂತ ನಿನಗೆ ಅರ್ಥ ಆದರೆ ಇನ್ನೇನಾದರೂ ಇದ್ರೆ ನೀನು ಪ್ರಶ್ನೆ ಕೇಳಬೇಕು. ನಿನ್ನ ಹತ್ರ ಯಾವ ಪ್ರಶ್ನೆನೂ ಇಲ್ಲ ಅಂತ ಕೇಳಿದ್ರೆ ನಾನು ಹೇಳಿದ್ದು ನಿನಗೆ ಅರ್ಥ ಆಗಿಲ್ಲ ಅಂತ ಅರ್ಥ. ಬ್ರಹ್ಮಾಂಡದಲ್ಲಿ ಹೆಂಗೆ ಉತ್ಪತ್ತಿ ಆಗುತ್ತೆ ಅಂತ ಕೇಳಿದ್ರೆ, ಗುರುವಿನಿಂದ ಏನಾದರೂ ಬರಬೇಕು ಅಂತ ಕೇಳಿದ್ರೆ ಶಿಷ್ಯನಾದವನು ಕೆದರಿ ಕೆದರಿ ಕೇಳಬೇಕಂತ. ಗುರು ಹೇಳಿದ್ದು ಅವನಿಗೆ ತಿಳಿದಿದ್ರೆ ಅವನ ಹತ್ರ ಪ್ರಶ್ನೆ ಬರುತ್ತೆ. ಇವನು ಹೇಳಿದ್ದು ಅವನಿಗೇನು ತಿಳಿದಿಲ್ಲ ಅಂತ ಕೇಳಿದ್ರೆ ಅಲ್ಲೇನು ಪ್ರಶ್ನೆ ಬರುತ್ತೆ? ಅದು ಒದರಿದೆ, ಒದರಿಗೆ ಹೋಯ್ತು. ಕೇಳಿದ್ಯಾ? ಕೇಳ್ಬೋದೆ. ನಿನಗೇನು ಬಂತು ಬದನೇಕಾಯಿ? ನಾನು ಸತ್ತು ಹೋದೆ, ನೀನು ಆಮೇಲೆ ನಿನಗೇನು ಸಿಗು? ಇದು ನಿಮ್ಮ ಅಪ್ಪನ ರಹಸ್ಯ. ಹಾಂ, ನಿಮ್ಮ ಅಪ್ಪನ ರಹಸ್ಯ. ನೀನು ಕೇಳಿಸ್ಕೋಬೇಕಲ್ಲ, ನಾನು ಒದರ್ತಾ ಇದ್ದೇನೆ ನೋಡಿ, ನೀನು ಕೇಳಿಸ್ಕೋಬೇಕಲ್ಲ. ನೀನು ಹಿಂಗೆ ಮಾಡ್ತೀಯ, ನಾನು ಬೇದಿರ್ತೀನಲ್ಲಿ. ಇವನು ಯಾವನು ನನ್ನ ಮಗ, ಇವನ ಕಿತ್ತಾಗಿರೋನು ಹೇಳ್ತಾ ಇದ್ದಾನೆ, ಇವನ ಜೊತೆ ಬೆನ್ನತ್ತಿದ್ರೆ ಇವನೆಲ್ಲೋ ವಿವಾದಕ್ಕೆ ಕೇಳ್ತಾನೆ ಅಂತ ಹೇಳಿ ಅವನು ಅದನ್ನು ಅಷ್ಟಕ್ಕೆ ಸ್ಟಾಪ್ ಮಾಡ್ತಾನೆ. ಲೈಕ್ ಮಾಡಲ್ಲ ಅವನು, ಯಾಕಂದ್ರೆ ನಾನು ವಿವಾದ ಮಾಡಿದಾಗ ಸಿಗಕೊಂಡ್ರೆ ನನ್ನ ಪಕ್ಷದವನು ಅಂತ ಗೊತ್ತಾದ್ರೆ ನನ್ನಲ್ಲಿ ಕಾಲು ಎಳಿತಾರೋ ಅಂತ. ನಿಮ್ಮ ಅಪ್ಪನ ಮೇಲೆ ನಂಬಿಕೆ ಇದ್ದರೆ ನೀನು ಯಾರಿಗೂ ಹೆದರ್ಕೊಳ್ಳಲ್ಲ. ಒಳಗಿದ್ದಾನೆ ತಾನೆ ನಿಮ್ಮ ಅಪ್ಪ, ತೋರಿಸಿದ್ದೀನಿ ತಾನೆ. ನಿಮ್ಮ ಅಪ್ಪನ ಮೇಲೆ ನಿನಗೆ ನಂಬಿಕೆ ಇದ್ದರೆ ನೀನು ಯಾವನಿಗೂ ಹೆದರ್ಕೊಳ್ಳಲ್ಲ. ನಿಮ್ಮ ಅಪ್ಪ ನೀನು ಕಾಪಾಡ್ತಾನೆ, ಅವ್ರ ಅಪ್ಪನ ಮೇಲೆ ಅವ್ನಿಗೆ ನಂಬಿಕೆ ಇದ್ರೆ ಅವ್ರ ಅಪ್ಪ ಅವ್ನು ಕಾಪಾಡ್ತಾನೆ. ನೀನೇನು, ನೀನು ಯಾಕೆ ಅವನ ಹತ್ರ ಹೋಗ್ಬೇಕಾಗಿತ್ತು? ಅಪ್ಪನ ಹತ್ರ ಹೊಡಿಸ್ಕೊಂಡು ಅಜ್ಜನ ಹತ್ರ ಓಡೋವ್ರೆ, ಅಜ್ಜ ಇಲ್ಲಿ ಬೇರೆ ಕೆಲಸದಲ್ಲಿ ತೊಡಗಿದ್ದಾನೆ, ಆಮೇಲೆ ತೋರಿಸ್ತೀನಿ ಅವನು. ಕಸ ತಿನ್ನಕ್ಕೆ ಬಂದಿದ್ದಾನೆ ಅವನು, ಅದಕ್ಕೆ ಮುದ್ದೆ ಮುರಿಯಕ್ಕೆ ಹೋಗಿದ್ದಾನೆ ಜೈಲಿಗೆ. ಅವ್ರ ಅಪ್ಪ, ಹಾಂ, ಅವ್ರ ಅಪ್ಪ ಇವನು ರಾತ್ರಿ 12 ಗಂಟೆಗೆ ಅವನು ಕುಡ್ಕೊಂಡು ಮನೆಗೆ ಬಂದಿದ್ದಾನೆ. ಅವನು ಬೇಕಾದಷ್ಟು ಸಾರಿ ಬುದ್ಧಿ ಹೇಳಿದ್ದಾನೆ, ಇವನು ಕೇಳ್ತಾ ಇಲ್ಲ. ಇವನು ಮಧ್ಯಾಹ್ನ ಬೇರೆ ಕಡೆ ಮಲಗಿದ್ದಾನೆ, ರಾತ್ರಿ ಹೆಂಡತಿ ಏನಾದರೂ ಕಾಟ ಕೊಡ್ತಾಳಂತ ಇವನು 2 ಗಂಟೆಗೆ ಬರ್ತಾ ಇದ್ದಾನೆ ಮನೆಗೆ, ಇಲ್ಲೇ ಕುಡ್ಕೊಂಬಿದ್ದು. ಅವಾಗ ಪದೇ ಪದೇ ಅವಳು ಕೇಳ್ತಾ ಇದ್ದಾಳೆ, ಅವನು ಏನು ಮಾಡ್ತಾ ಇದ್ದಾನೆ? ತಿರುಗಿ ಈ ಕಡೆಗೆ ಬಂದು ಇವನು ಹೆಂಡತಿ ಹತ್ರ ಅವನು ಮಲಗಿದ್ದಾನೆ, ಅದಕ್ಕಾಗಿ ಅವನು ಕರ್ಕೊಂಡು ಹೋಗಿ ಜೈಲಿನಲ್ಲಿ ಇಟ್ಟಿದ್ದಾರೆ. ಎಲ್ಲಿದ್ದಾನೆ ಗುರು? ತೊಡೆಯಲ್ಲಿ ತಕ್ಕತ್ತಿತ್ತಲ್ಲ ಅವನಿಗೆ, ತೋರಿಸ್ಲಿಲ್ಲ. ನಿನಗೆ ಎಲ್ಲಿ ತಕ್ಕತ್ತಿರ್ಬೇಕಾಗಿತ್ತಲ್ಲ, ಅಲ್ಲಿ ನಿನ್ ಲಿಂಗ್ ಇದೆಯಲ್ಲ, ತೊಡೆ ಅಲ್ಲಾಡ್ಲಿಲ್ಲ ಅಂದ್ರೆ ನಿನ್ ಲಿಂಗ ಅಲ್ಲಾಡತ್ತ? ಅಲ್ಲಾಡತ್ತ ಲಿಂಗ ನಿಂದು? ತೊಡೆಯಲ್ಲಿ ತಾಕತ್ತಿತ್ತು ಇವನ ಹತ್ರ. ನೀನು ಲಿಂಗ ಇದ್ದವನು, ತೊಡೆ ಅವ್ನು ಪರ್ಮಿಷನ್ ತಗೊಂಡು ವಾಯು ದಿಕ್ಕಿನಲ್ಲಿ ಮಲಗಿದ್ದೆ ಅಂದ್ರೆ, ವಾಯು ದಿಕ್ಕಲ್ಲಿರೋನು ಬಂದು ಇಲ್ಲಿ ನಿನ್ನೆಂತ ಹತ್ರ ಮಕ್ಕಳು ಹುಡ್ಸಕ್ ಹೋಗ್ತಾ ಇರ್ಲಿಲ್ಲ. ನಿನಗ ಆಮೇಲೆ ಬಂದು ನಿನ್ಗೆ ಎಚ್ಚರಾಗಿದೆ, ನಿನಗೆ ಎಚ್ಚರಾಗಿದೆ ಮಧ್ಯಾಹ್ನ ಮಧ್ಯರಾತ್ರಿ 2 ಗಂಟೆ ಬಂದಿದ್ದೀಯಲ್ಲ ನೀನು ಬಾಗಿಲು ಬಡಿಯಕ್ಕೆ. ಆವಾಗ ಏನು ಮಾಡಿದ್ದಾನೆ ಇವನು ಅಂತ ಕೇಳಿದ್ರೆ, ನಿಮ್ಮ ಮನೇಲಿ ಮಲಗಿದ್ದಾನೆ. ನೀನು ಮಲಗಿದ್ರೆ ಅವನ ಯಾಕೆ ಮಲಗ್ತಾ ಇದ್ದ? ನೀನು ಕಿತ್ತೋಗಿರೋಳ ಹತ್ರ ಹೋಗಿದ್ದೆ ತಾನೆ ಮಧ್ಯಾಹ್ನ, ಮಠ ಮಠ ಮಧ್ಯಾಹ್ನದಲ್ಲಿ. ಅದಕ್ಕೆ ಅವನು ಬಂದು ಇಲ್ಲಿ ಮಲಗಿದ್ದಾನೆ, ಅವಳಿಗೆ ಸಮಾಧಾನ ಮಾಡ್ತಾ ಇದ್ದಾನೆ. ಅವಳು ಬತ್ತಲೇ ಆಗಿತ್ತು, ಇದಾಗ್ತಾನೆ ಅವಳು. ಯಾಕಂದ್ರೆ ಮೇಲ್ ಬರೋ ಅವ್ನು ಹೆಂಡ್ತಿನ ಕತ್ತರಿಸಿದ್ದೀಯಲ್ಲ ನೀನು ಅರೆ ಬೆತ್ತಲಾಗಿ, ಅವ್ನು ನಿನ್ನ ಹೆಂಡ್ತಿನ ಪೂರ್ತಿ ಬೆತ್ತಲಾಗಿ ನಿಲ್ಲಿಸಿದ್ದಾನೆ. ನೀನು ಇವಳ ಹತ್ರ ಹೋಗ್ತಾ ಇಲ್ಲ, ಇವನು ಅವ್ಳು ಕಾಟ ತಡ್ಕೊಳಕ್ ಆಗ್ತಾ ಇಲ್ಲ, ಅದಕ್ಕೆ ಇವನು ಬಂದು ಇಲ್ಲಿ ಮಲಗಿದ್ದಾನೆ. ನೀನು ಅವ್ನು ನೋಡಿ ಇಟ್ಕೊಂಡು ಹೋಗಿ ಜೈಲಿಗೆ ಹಾಕಿದ್ದೀಯ. ನೀನು ಯೋಗ್ಯತೆಗೆ ಎಷ್ಟು ಬೆಂಕಿ ಹಾಕ್ಲಿ, ನೀನು ಅವ್ನು ಬಿಡಿಸ್ಕೊಂಬರಕ್ ವಾಪಸ್ ಹೋಗ್ತಾ ಇದ್ದೀಯ. ನಿನ್ಗೇನು ಬರುತ್ತೆ ಬದನೇಕಾಯಿ? ಇದು ನಿನ್ನ ಹಣೆ ಬರ, ಇದು ನಿನ್ನ ಯೋಗ್ಯತೆ, ಇದು ಅದಕ್ಕೆ ಸಾಯ್ತಾ ಇದ್ದೀಯಾ. ಮುಂದೆ ತೋರಿಸ್ತೀನಿ ಮಾರ್ಗ, ತಾಕತ್ತಿದ್ರೆ ಬದುಕು. ಮಾರ್ಗ ತೋರ್ಸಕ್ಕೆ ನಾನು ಇಲ್ಲಿ ಬಂದಿದ್ದೀನಿ, ತಾಕತ್ತಿದ್ರೆ ಬದುಕು. ಈಗ ನಿನ್ನ ಶರೀರದ ಬಗ್ಗೆ ಹೇಳ್ತಾ ಇದ್ದೀನಿ, ನೀನೇನು ಶಮಿ ತಿಂದಿದ್ದೀಯ ಅಂತ ನಿನಗೆ ಗೊತ್ತಾಗುತ್ತೆ. ನೋಡ್ಕೊ ನೋಡ್ಕೊ, ಏನು ಬರೆದಿದೆ ಇಲ್ಲಿ? ಎಲ್ಲಿದೆ? ಒಳಗಿದೆಯಾ? ಇದ್ರೆ ನಿನಗೆ ಅರ್ಥ ಆಗುತ್ತೆ. ಮಾಡ್ಕೊ, ನಾನು ಹೇಳೋದು ಬೇಡ, ನಾನು ಹಿಂಗೆ ಹೇಳೋದು. ಹೇಳ್ದಲ್ಲ ಈಗ, ಸಗಣಿದಿಂದ ಅವನು ಏನಾಗಿದ್ದಾನಂತ ಹೇಳಿಲ್ಲ, ಜೈಲಿಗೆ ಹೋದವನು ಯಾರು ಅಂತ ನಿನಗೆ ಗೊತ್ತಾಗಿಲ್ಲ, ಬಿಡಿಸ್ಕೊಂಬರಕ್ಕೆ ಹೋಗೋಣ ಯಾವನು ಅಂತ ನಿನಗೆ ಗೊತ್ತಾಗಿಲ್ಲ. ಮುಂದೆ ಯಾವನು ಏನು ಮಾಡ್ಬೇಕು ಅಂತ ಹೇಳ್ತೀನಿ, ತಾಕತ್ತಿದ್ರೆ ಮಾಡ್ಕೊ. ಇಲ್ಲದ್ರೆ ಹಾಳಾಗಿ ಹೋಗು, ನನಗೇನಾಗಬೇಕಾಗಿದೆ ಹೇಳೋಣ ಅಷ್ಟೇ. ನನಗೆ ಪರಾಶರ ಹೇಳಿದ್ದಾರೆ, ನಾನಲ್ಲ. ಯಾವುದರಲ್ಲಿ? ಪುರಾಶಾಸ್ತ್ರದಲ್ಲಿ ಹೇಳಿದ್ದಾರೆ.
ಅದು ತಿಳಿಬೇಕಂದ್ರೆ ಏನ್ ಮಾಡ್ಬೇಕು ಅಂತ ಹೇಳಿದ್ದಾನೆ. ಸಂಹಿತ ಶಾಸ್ತ್ರದಲ್ಲಿ ಹೇಳಿದ್ದಾನೆ, ಪರಾಶರ ಸಂಹಿತೆಯಲ್ಲಿ. ಆಂಜನೇಯನ್ ಭೇಟಿ ಆಗು ಹೇಳ್ತಾನೆ ಅಂತ ಹೇಳಿದ್ದಾನೆ. ನಾನು ಅವನು ಕೇಳಿದ್ದೀನಿ, ಅವನು ನನಗೆ ಹೇಳಿದ್ದಾನೆ, ನಾನು ನಿನಗೆ ಹೇಳ್ತಾ ಇದ್ದೀನಿ. ಬೇಕಾಗ್ತದೆ ಬೇಡ ಹಾಗು ನನಗೇನು ಇರಲಿ, ನಿನ್ನ ಶರೀರದ ಬಗ್ಗೆ ಹೇಳ್ತೀನಿ. ನಾನು ಮರ್ಯಾದೆ ಇದ್ರೆ ತಿಳ್ಕೊ. ಹಾ, ಏನು ಬರೆದಿದ್ದೆ ಅಲ್ಲಿ? ಏನು ಬರೆದಿದೆ? ರಾಶಿಯ ಗುಣಸ್ವರೂಪ ಯಾರದು? ನಿಂದೆ. ಉದಯ ಬ್ರಹ್ಮರೂಪಾಯ, ಮಧ್ಯಾಹ್ನ ಇತ್ತು ಮಹೇಶ್ವರ, ಸಾಯಂಕಾಲ ಮಹಾವಿಷ್ಣು, ತ್ರಯಮೂರ್ತಿ ದಿವಾಕರ. ನೀನೇ ಕೂತಿದ್ದೀಯಲ್ಲ, ಎಲ್ಲೆಲ್ಲಿ ಏನೇನು ತಿಂದಿದ್ದೀಯ ಅಂತ ನೆನಪು ಮಾಡ್ಕೋ. ನಿಮ್ಮ ಅಪ್ಪ ಇದ್ದಾನ ಒಳಗೆ, ಅವ್ನು ಕೇಳು, ಹೇಳ್ತಾನೆ ನಿನ್ನ ಯೋಗ್ಯತೆ ಏನಿದೆ. ಅದಕ್ಕೆ ಗುರುಗಳು ಹೇಳಿದ್ರು, ಅಲ್ಲೇನು ಬದನೇಕಾಯಿ ಓದ್ತೀಯ, ಇಲ್ಲಿ ಓದು ಸರಿ ಆಗುತ್ತೆ. ಕೂತಿದ್ದ ಇಲ್ಲಿ ಅವನೇ ಹೇಳ್ತಾರೆ ಹಂಗೆ. ಪುಸ್ತಕ ಅವ್ರು ತೆಗಿತಾರೆ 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 ಓದ್ತಾ. ಈ ನಾವು ಓದ್ದಾನ ತಿಳಿಲ್ಲ, ಆಡಿದಾನ ಆಚ್ ಸಿಗ್ಲಿಲ್ಲ ಅಂತೆ, ಓದ್ದಾನ ಗೋಲ್ ಸಿಗ್ಲಿಲ್ಲ ಅಂತ. ಇನ್ನೇನು ಓದ್ತೀಯ ನೀನು? ಹಾ ಪಿತ್ತ, ಮೇಷ ಸಿಂಹ ಧನುಸು ರಾಶಿಗಳು ಅಂದರೆ ಅಗ್ನಿ ತತ್ವ ರಾಶಿಗಳು ಪಿತ್ತ ಪ್ರಕೋಪವನ್ನು ಹೊಂದಿರುತ್ತೆ. ಆ ಕಾರಣದಿಂದ ಅವನು ಕ್ಷತ್ರಿಯ ಅಂತ ಕರೆದಿದ್ದರು. ಪಿತ್ತ ಅಂದರೆ ಬಂದಿಲ್ಲ ನಮಗೆ. ಪಿತ್ತ ಅಂದರೆ ಏನು ಕೆಲಸ ಮಾಡುತ್ತೆ? ಪಿತ್ತ ಏನು ಕೆಲಸ ಮಾಡುತ್ತೆ? ಪಿತ್ತ ನೆತ್ತಿಗೇರಿದ್ರೆ ಏನು ಮಾಡ್ತಾನೆ ಅವನು? ಎದ್ದು ಗುಂಪ್ತಾನೆ, ಹಿಡ್ಕೊಂಡು ಗುಂಪ್ತಾನೆ ತಾನೇ. ಮತ್ತು ಇವನೇನು ಮಾಡ್ತಾ ಇದ್ದಾನೆ ಇಲ್ಲಿ? ಗುಂಬಕ್ಕಾಗಿತ್ತು ಅವನು, ಅವ್ನು 90 ಹೊಡೆದು ಮಲಗಿದ್ದಾನೆ. ಧರ್ಮ ಸಗಣಿ ತಿಂದ್ರೆ ಏನಾಗುತ್ತೆ ಅಂತ ನಾನು ನಿನಗೆ ಹೇಳ್ತಾ ಇದ್ದೀನಿ. ಈಗ ಕೇಳಿಸ್ಕೋಬೇಕು ತಾನೇ ನೀನು? ಪಿತ್ತ ಇರೋನು ಎದ್ದು ಗುಂಬಕ್ಕಾಗಿತ್ತು, ಮಾವನ ಮನೆಯಲ್ಲಿ ಮಲಗಿದ್ದಾನೆ ಅವನು. ಎಲ್ಲಿ ಮಲಗಿದ್ದಾನೆ? ಇಲ್ಲಿ ಮಲಗಿದ್ರೆ ಏನಾಗುತ್ತೆ ಸ್ವಾಮಿ ಅಂತ ಕೇಳಿದ್ದಾನೆ. ಈ ಸ್ವಾಮಿ ಇದ್ದಾನಲ್ಲ, ಈ ಸ್ವಾಮಿ ಅವನಿಗೆ ಧರ್ಮ ಬೋಧನೆ ಮಾಡಿದ್ದಾನೆ. ನೀನು ಇಲ್ಲೇ ಮಲ್ಕೊಂಡ್ರು ನಿಮ್ಮ ಅಪ್ಪ ಹಾಳಾಗಿ ಹೋಗ್ಲಿ ಅಂತ ಧರ್ಮ ಬೋಧನೆ ಮಾಡಿದ್ದಾನೆ. ಅದಕ್ಕಾಗಿ ಇವನು ಬಿಲ್ ಕದ್ದಿದ್ದಾನೆ ಅಂತ ಹೇಳಿದ್ನಲ್ಲ, ಇವನು ಬಿಲ್ ಇಲ್ದ ಅವನು ಇನ್ನೇನು ಮಾಡ್ತಾನೆ? ಆ ಬಾಣ ತಗೊಂಡು ಇವನು ಹೆಂಡತಿ ಹತ್ರ ಹೋಗಿದ್ದಾನೆ, ಅದಕ್ಕೆ ಅವನು ಕರ್ಕೊಂಡೋಗಿ ಇವನು ಜೈಲಿಗೆ ಹಾಕಿದ. ಸಂಹಿತ ಶಾಸ್ತ್ರ ಇದು, ಬರ್ಕೋ. ಬಿಲ್ ಇಲ್ಲ ಬಾಣ ಏನು ಮಾಡುತ್ತೆ? ತಿರುಗಿ ತಿರುಗಿ ಅಲ್ಲೇ ಒಪ್ಪುತ್ತೆ. ಅದ್ರ ಮಕ್ಕಳು ಇಲ್ಲೇನು ಹುಟ್ಟುತ್ತವೆ? ಅಮೇರಿಕಾದಲ್ಲಿ ಹುಟ್ಟುತ್ತವೆ. ನೀನು ಹುಟ್ಟಿದ್ದವಲ್ಲ, ಇಂಜೆಕ್ಷನ್ ಮಾಡಿಸ್ಕೊಂಡ್ಬಿಟ್ರು. ಇದು ನಿನ್ನ ಧರ್ಮ, ಕರ್ತವ್ಯ ಭ್ರಷ್ಟನಾದ್ರೆ ಏನಾಗುತ್ತೆ ಅಂತ ನಾನು ತೋರಿಸ್ಬೇಕಾಗಿದೆ. ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ. ದೇವರು ಎಲ್ಲಿದ್ದಾನೆ ಅಂತ ಕೇಳಿದ್ದೀಯಲ್ಲ, ತೋರಿಸ್ತೀನಿ. ತಕ್ಕತ್ತಿದ್ರೆ ನೋಡ್ಕೊಂಡು ಜೈಲಿಗೆ ಹೋದ ಅಂತಪ್ಪ. ಇವನೇ ಅಂತ ಇವನು ಸರಿಯಾಗಿ ಮಾಡಿದ್ರೆ ಅವನೇ ಯಾಕೆ ಇವನೇ ಅಂತ ಮಾಡ್ತಾ ಇದ್ದ? ಅವನ ಮೇಲೆ ಹೋಗ್ತಾ ಇದ್ದ, ಬೇರೆ ಇದ್ದಾಳೆ ಅವನು ಹೆಂಡತಿಲ್ಲ, ಅವನಿಗೂ ಇದ್ದಾಳ ಮೇಲೆ ಇದ್ದಾಳ. ಅವಳು ಇವನು ಸಮಾಧಾನ ಮಾಡಲು ಹೋಗಿದ್ದ, ಅವಳು ಬೆತ್ತಲೆ ಇದ್ದಾಳೆ, ಬೆತ್ತಲೆ ಇದ್ದಾಳೆ ಅವಳು. ಯಾಕಂತ ಕೇಳಿದ್ರೆ ಇವನು ಮಾಡಿದ ತಪ್ಪಿನಿಂದ ನೀನು ಕಡ್ದಿದ್ದೀಯಲ್ಲ ಅವನೇನು ತಿನ್ನ, ಅರೆ ಬೆತ್ತಲಾಗಿ ನಿಲ್ಸಿದ್ದೀಯ, ಅದಕ್ಕೆ ಇವನು ಹೆಂಡತಿ ಬೆತ್ತಲಾಗಿದ್ದಾಳೆ. ನೀನು ರಾತ್ರಿ 1 ಗಂಟೆ ಮನೆಗೆ ಬಂದಿದ್ದೀಯ, ಇವನು ಸಮಾಧಾನ ಮಾಡಕ್ಕೆ ಹೋಗಿ ಬೆತ್ತಲಿದ್ದಾಳು ನೋಡಿ ಅವನು ತಬ್ಬಿಕೊಂಡಿದ್ದಾನೆ. ನೀನು ಬಂದು ಬಾಗಿಲು ಬಡ್ದಿದ್ದೀಯ, ನಿಮ್ಮ ಅಪ್ಪನೂ ಬೆತ್ತಲಿದ್ದಾನ ಅವಾಗ, ಇವನಿದ್ದಾನಲ್ಲ ರಜ್ಜ, ಅವನು ಬೆತ್ತಲಿದ್ದಾನೆ. ನೀನು ಅವನು ನೋಡಿ ನಿನ್ನ ಕೋಪ ಬಂದಿದೆ, ನೀನು ಅವನು ತೊಗೊಂಡೋಗಿ ಜೈಲಿಗೆ ಹಾಕಿದ್ದೆ. ಯಾರನ್ನು ಜೈಲಿಗೆ ಹಾಕಂತ ಹೇಳಿದ್ರು ನಿನಗೆ? ಮಾವನ ಮನೆಯಲ್ಲಿ ಕೀಳಕ್ಕೆ ಹೋಗಿದ್ದೆ ಮಲಕಕ್ಕೆ. ನಿಮ್ಮ ಅಪ್ಪನ ದಿಕ್ಕಿಸ್ಬಿಟ್ಟು ಹೋದೆಲ್ಲ ಎಂತಿ ಮಾತು ಕೇಳ್ಕೊಂಡು ಮಾವನ ಮನೆಗೆ. ಬೇರೆ ಆಗೋಣ ನೋಡ್ರಿ, ನಾವು ನಿಮ್ಮ ಅಪ್ಪನ ಕಾಟ ಜಾಸ್ತಿ ಆಗಿತ್ತು ಅಂತ ಅಂದಾಗ ನೀನು ಅವನು ಇರೋದಿದ್ರೆ ಇರೋದ್ರು ಹೋಗಿ ಹಾಳಾಗಿರ್ಬೇಕಾಗಿತ್ತು. ಹೋಗಿದ್ದೇನಕ್ಕೆ ಸಗಣಿ ತಿನ್ನಕ್ಕ? ನಿನ್ನ ಮಕ್ಕಳು ಹುಟ್ಟಬೇಕಾಗಿತ್ತು, ಹುಟ್ಟಲಿಲ್ಲ. ಕಂಡವ್ರ ಮಕ್ಕಳು ತಾನೇ ಹುಟ್ಟಿರೋದು, ನಪುಂಸಕ್ಕ ನಿನ್ನಂತ ಮಕ್ಕಳು ಹುಟ್ಟಿದ್ದಾರೆ. ಅದಕ್ಕೆ ಸಗಣಿ ತಿಂತಾ ಇದ್ದೀಯ ಕಲಿಯುಗದಲ್ಲಿ. ಇದು ಕಲಿಕ್ ಪ್ರಭಾವ. ಕಲಿಯುಗಕ್ಕ ರಾಜ ಹೋತಾ ಹೈ ರಾಹು ಹೋಗಿ ನಪುಂಸಕ್ಕ ಹೇ, ನಪುಂಸಕ್ಕ ಹೇ ಏನಾ ಅದು ಬರುತ್ತೆ. ಇನ್ನ ಬರ್ಸಿಲ್ಲ, ನಾನು ಬರೆಸಬಾರ್ದು ಅಂತ ಬಿಟ್ಟಿದ್ದೀನಿ, ನೀನೇ ಬರಿಬೇಕಾಗಿದೆ ಅದು. ಅದಕ್ಕೆ ಬರ್ಸಿಲ್ಲ, ಇಷ್ಟೊತ್ತು ಹೇಳ್ತಾ ಇದ್ದೀನಲ್ಲ, ಇದನ್ನು ನಾನು ಬರೆಸ್ತಾ ಇರ್ತೀನಲ್ಲ, ನಾನು ಹಿಂದೆ ನಿಂತು ಬರೀ ಅಂತ ಹೇಳ್ತೀನಿ, ನೀನೇ ಬರೆದು ಬಿಡ್ತೀಯ. ಪುಸ್ತಕ ಎತ್ತಿ ಅಲ್ಲಿ ಸಾಕು, ಅದರಲ್ಲಿ ಮಣ್ಣಂಗೆ ಇಟ್ಟಿನೂ ಇಲ್ಲ. ನಾನೇನು ಹೇಳ್ತೀನೋ ಅದೇ. ನಿನ್ನ ಸೃಷ್ಟಿ ಎಲ್ಲಿಂದ ಸೃಷ್ಟಿ ಆಗಿದೆ?
ತೋರಿಸ್ತೇನೆ ತೋರಿಸ್ತೇನೆ ಅಗ್ನಿ ತತ್ವ ರಾಶಿಗಳು ಏನಿದ್ದಾವು ಪಿತ್ತ ಪ್ರಕೃತಿ ಪಂಚಾಂಗದಲ್ಲಿ ಬರೆದಿದೆಯಾ ನಿಂದು ನೋಡಿದ್ದೆ ಅವತಾರು ಪಿತ್ತ ವಾತ ಕಪ ತ್ರಿದೋಷ ಅದೇ ನರ ಜೋಡ್ಸಕ್ ಹೋಗಿದ್ದೆ ಅಲ್ಲಪ್ಪ ಹೋಗಿಲ್ಲ ಸ್ವಾಮಿ ಇವಳಿಗೆ ಇವನನ್ನು ಸೇರಿಸಿದರೆ ಏನು ಆಗುತ್ತದೆ ಸ್ವಾಮಿ ಅಂತ ಹೇಳಿದ್ರಲ್ಲ ನಿನಗೇನಾಗುತ್ತೆ ಅಂತ ಗೊತ್ತಾಗ್ಲಿಲ್ಲ ಅಲ್ಲಿ ಯಾರು ಹೇಳಿದ್ರು ಅದನ್ನ ನೀನು ಹೇಳಿದ್ದೀಯ ನೀನು ಹೇಳ್ದೆ ನೀನು ಹೇಳ್ಬೇಕಾಗಿತ್ತು ಮತ್ತೆ ನಿಮ್ಮ ಅಪ್ಪ ಹೇಳ್ಕೊಟ್ಟಿರಲಿಲ್ಲ ಅದಕ್ಕೆ ಹೇಳಿಲ್ಲ ನೀವು ಈಗ ಹೇಳ್ಕೊಡ್ತಾ ಇದ್ದಾನೆ ಕೇಳಿಸ್ಬೇಕು ಯಾಕೆ ಜೋಡಿಸ್ಬೇಕು ಅಂತ ನಿಂದೆ ಮಕ್ಕಳು ಹುಟ್ಟಲಿ ಕಂಡವ್ರ ಮಕ್ಕಳು ಹುಟ್ಟೋದು ಬೇಡ ಅಂತ ಜೋಡಿಸು ಅಂತ ಹೇಳಿದ್ದಾನೆ ನಿನಗೆ ಅದು ತಿಳಿದಿಲ್ಲ ನೀನೇನು ಹೇಳಿದ್ದೀಯ ನೀನು ಅವ್ರು ಹಂಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅವ್ರು ನಿನ್ನ ಮಾತು ಕೇಳಿಲ್ಲ ಅವ್ರಿಗೆ ಬೇಕಾಗಿದ್ದೆ ಬೇರೆ ನೀನು ಹೇಳಿದ್ದೆ ಬೇರೆ ಅದಕ್ಕೆ ಅವ್ನು ನೀವು ದುಡ್ಡು ಕೊಟ್ಟಿಲ್ಲ ಸತ್ಯ ಹೇಳು ಅವ್ರ ಮಕ್ಕಳು ಹುಡ್ತಾರೆ ದುಡ್ಡು ಬರುತ್ತೆ ವಿದ್ಯಾದಾತಿ ವಿನಯಂ ವಿನಯಂ ದ್ಯಾತಿ ಪಾತ್ರತಾಂ ಪಾತ್ರತ್ವ ಧನವಾಪ್ನೋತಿ ಧನಾತ್ ಧರ್ಮಂ ತತಸ್ಸುಖಃ ದುಡ್ಡು ಬರ್ಬೇಕಂದ್ರೆ ಏನು ಮಾಡಬೇಕು ವಿನಯದಿಂದ ವಿದ್ಯೆಯನ್ನು ಕಲಿಬೇಕು ಎಲ್ಲಿದೆ ಅದು ಎಲ್ಲಿದೆ ಹೇಳಿದ್ರು ಗುರುಗಳು ಸತ್ಯಂ ಬ್ರೂಯಾತ್ ಶುಭಂ ಬ್ರೂಯಾತ್ ನ ಬ್ರೂಯಾತ್ ಅಪ್ರಿಯ ಸತ್ಯಂ ನೀನೇನು ತಿಳ್ಕೊಂಡಿದ್ಯಾ ಅಪ್ರಿಯವಾಗಿರ್ತಕ್ಕಂಥ ಸತ್ಯವನ್ನು ಹೇಳಬೇಡ ಅಂತ ಹೇಳಿದ್ದಾರೆ ಗುರುಗಳು ಅಂತ ನೀನು ತಿಳ್ಕೊಂಡಿದ್ಯಾ ಇಲ್ಲ ಸರಿಯಾಗಿ ನೋಡು ಮೊದಲು ಏನು ಹೇಳಿದ್ದಾರೆ ಅವರು ಏನು ಹೇಳಿದ್ದಾರೆ ಮೊದಲು ಏ ನನ್ನ ಗುರುಗಳು ಹೇಳಿದ್ದಾರೆ ಯಾಕಂದ್ರೆ ಇವನು ದಾರಿ ತಪ್ಪಿಸನಿದ್ದಾನಲ್ಲ ಅವನು ತಾನೇ ನಿನಗೆ ಹೇಳಿರೋದು ಬುದ್ಧಿವಂತ ಏ ಗುರುಗಳು ಹೇಳಿದ್ದಾರೆ ಅಪ್ರಿಯ ಸತ್ಯಗಳನ್ನು ಹೇಳಬೇಡ ಅಂತ ಹೇಳಿದ್ದಾರೆ ಯಾವಾಗ ಹೇಳಿದ್ದಾರೆ ಕೊನೆಗೆ ಹೇಳಿದ್ದಾರೆ ಮೊದಲು ಏನು ಹೇಳಿದ್ದಾರೆ ಸತ್ಯಂ ಬ್ರೂಯಾತ್ ಅಂತ ಹೇಳಿದ್ದಾರೆ ಮೊದಲಾದನು ಅದು ನಾನು ನಿನಗೆ ಏನು ಹೇಳಿದ್ದೆ ಸಿದ್ಧಾಂತ ಸಂಹಿತೆ ಮತ್ತು ಹೋರ ಅಂತ ಹೇಳಿದ್ದೆ ಹೋರ ಆಮೇಲೆ ಬೇಕಾದ್ರೆ ಹೋರ ನೋಡ್ಕೊಳ್ಳೋಣ ಸಂಹಿತೆ ಬೇಕಾದ್ರೆ ಆಮೇಲೆ ನೋಡ್ಕೊಳ್ಳೋಣ ಅಂತ ಹೇಳಿದ್ದೆ ನಾನು ನನ್ನ ಮನಸ್ಸು ಹಂಗೆ ಅನಿಸ್ಲಿಲ್ಲ ಅದು ಯಾಕಂದ್ರೆ ಪರಾಶರ ಮಧ್ಯದಲ್ಲಿ ಬಂದ್ರೆ ಅಲ್ಲಿ ಹಂಗಲ್ಲ ಅದು ಹಿಂಗೆ ಅಂದರು ನೀನೇನು ಹೇಳೋದು ಬದನೆಕಾಯಿ ಶಾಸ್ತ್ರ ಓದಿದ್ದಲ್ಲ ಹಿಂಗೆ ಹೇಳೋದನ್ನ ಅಂದ್ರು ಅವರು ನಾನು ಹೆಂಗೆ ಬರೆದಿದ್ದೀನೋ ಹಂಗೆ ಹೇಳು ಅಂದರು ಅದಕ್ಕೆ ನಾನು ನಿನಗೆ ಸಂಹಿತ ಶಾಸ್ತ್ರವನ್ನು ಹೇಳ್ತಾ ಇದ್ದೀನಿ ಇವ್ರ ಬಂಡವಾಳ ನಿನಗೆ ಗೊತ್ತಾಗ್ತಾ ಇದೆ ನಾನೇನು ಹೇಳ್ಕೊಡೋದು ಅದನ್ನೇನು ಓದೋದು ನೀನು ನೀನು ನಿನಗೆ ಗೊತ್ತಾಗುತ್ತೆ ನಾನು ಹೇಳಿದ್ದು ಕೇಳಿಸ್ಬಿ ನೀನು ಸಾಕು ಅಪ್ಪನ ಮಾತು ಕೇಳಿದ ಮಗ ಉದ್ಧಾರ ಆಗ್ತಾನೆ ಯಾಕಾಗಲ್ಲ ಅಪ್ಪ ಸರಿಯಾಗಿದ್ದರೆ ಮಗ ಉದ್ಧಾರ ಆಗ್ತಾನೆ ಅಪ್ಪ ಕುಡ್ಕೊಂಡು ರಾತ್ರಿ 12-1 ಗಂಟೆಗೆ ಮನೆಗೆ ಬಂದರೆ ಅವ್ರ ಅಪ್ಪ ಅಲ್ಲಿ ಬಂದು ಮಲ್ಕೊಂಡಿರ್ತಾನೆ ಅವ್ನು ಹೆಂಡತಿ ಹತ್ರ ಇನ್ನೇನು ಮಾಡ್ತೀಯ ಬದನೇಕಾಯಿ ನೀನು ಅವ್ನು ಕರ್ಕೊಂಡು ಜೈಲಿಗೆ ಕಳಿಸಿದ್ಯಾ ಬಿಡಿಸ್ಕೊಂಬರ್ತೀಯ ಬಿಟ್ಟು ನೀನಕ್ಕೆ ಬಿಟ್ಟದ ಅವ್ರು ನನಗೇನಾಗಬೇಕು ಬಿಡಿಸ್ಕೊಂಬಂದು ಏನು ಮಾಡ್ತೀಯ ಅವನ್ನ ಮತ್ತೆ ಕಳಿಸ್ತೀಯ ನೀನೇನು ಮಾಡಬೇಡ ಅವನು ಅಲ್ಲೂ ಚೆನ್ನಾಗಿದ್ದಾನೆ ನೀನು ನಿಮ್ಮ ಮನೆ ಕರೆಕ್ಟಾಗಿ ಬರೋಕ್ಕೆ ಶುರು ಮಾಡು ಅವನು ಅವ್ನ ಮನೆ ಕರೆಕ್ಟಾಗಿ ಬಂದುಬಿಡ್ತಾನೆ ನೀನು ಯಾಕೆ ಅವ್ನು ಬಿಡಿಸ್ಕೊಂಬರಕ್ಕೆ ಹೋಗ್ತೀಯ ಧರ್ಮ ಪ್ರಸ್ತುತನ ಆಗಿದೆ ಯಾವನಿಂದ ಆಗಿದೆ ಅಗ್ನಿ ತತ್ವ ಪಕ್ಷದಾಂಶ ಅಗ್ನಿ ತಿಂದಿದ್ದಾನೆ ಅದರಿಂದ ಆಗಿದೆ ಧರ್ಮ ಅಗ್ನಿ ತಿಂದ್ರೆ ಇನ್ನೇನಾಗುತ್ತೆ ಕರ್ಮ ಮೇಲೆ ಹತ್ತು ಕೂತ್ಕೋತಿರುತ್ತೆ ಇದೇ ತಾನೆ ನೀನು ಸಿದ್ಧಾಂತ ಗಣಿತ ಹೇಳ್ಕೊಟ್ಟಿಲ್ಲ ಮೊದಲು ಅದನ್ನು ತಾನೇ ಹೇಳಿದ್ದೀನಿ ನಾನು ಮೊದಲು ಸಿದ್ಧಾಂತ ಹೇಳಿದ್ದೀನಿ ನಿನ್ನ ಸಿದ್ಧಾಂತ ಚಿಕ್ಕಮ್ಮನಿ ಇದೆಯಲ್ಲ ಅದನ್ನು ಹೇಳ್ತೀನಿ ನಾನು ಓದಿಲ್ಲ ಅದನ್ನು ಇಲ್ಲೇ ಹೇಳ್ತೀನಿ ಬೇಕಾದ್ರೆ ನೀನು ಓದ್ಕೊ ನಿಮ್ಮ ಅಪ್ಪನ ಕೇಳು ಒಳಗಿದೆಯಲ್ಲ ಅದು ಬರೋದಿದ್ದಲ್ಲ ಅದು ಓದ್ಬೇಕಾಗಿರೋದು ನಿಮ್ಮ ಅಪ್ಪ ಇದಾನಲ್ಲ ಒಳಗೆ ಅವನು ಕೇಳು ಅದೆಲ್ಲಿ ಸಿಗುತ್ತೆ ಅಂತ ಹೇಳ್ತೀನಿ ಹುಡುಕೋಂತೆ ಹುಡುಕೋ ತಕತ್ತಿದ್ರೆ ತೋರಿಸ್ತೀನಿ ನಾನು ನನ್ನ ಡ್ಯೂಟಿ ಅದು ತೋರ್ಸಕ್ಕೆ ಬಂದಿದ್ದೀನಿ ತಕತ್ತಿಲ್ಲ ಅಂತ ಹೇಳಿದಾರೆ ತಾನೇ ನನಗೆ ತಾಕತ್ತಿಲ್ಲ ಅದಕ್ಕೆ ಅಂತ ಹೇಳಿದಾರೆ ತಾನೇ ಬ್ರಹ್ಮಾಂಡಕ್ಕೆ ಅದು ಸುಳ್ಳು ತಾಕತ್ತಿಲ್ಲ ಅದರಲ್ಲಿ ಯಾಕೆ ತಾಕತ್ತಿಲ್ಲ ಅಂತ ನಾನು ತೋರಿಸ್ತೀನಿ ತಾಕತ್ತಿದ್ದಾನೆ ಮಲಗಿದ್ದಾನೆ ಕಂಡಾರ ಮನೆಯಲ್ಲಿ ಅದಕ್ಕೆ ತಾಕತ್ತಿಲ್ಲಂಗೆ ಆಗಿದೆ ಅದಕ್ಕೆ ಹೌದು ಅದಕ್ಕೆ ಕಂಡಾರ ಮನೇಲಿ ಮಲಗಬಾರ್ದು ಅಂತ ಕಂಡಾರ ಮಕ್ಕಳು ಹುಡ್ತವೆ ನಿಮ್ಮ ಮನೇಲೆ ಹೋಗಿ ಮಲಗ ನಿಮ್ಮ ಮಕ್ಕಳು ಹುಡ್ತವೆ ಲಿಂಗ ಮಧ್ಯೆ ಜಗತ್ ಸರ್ವಂ ಅದರಿಂದ ತಾನೆ ನೀವು ಮುಗಿಸಿರೋದು ಅಲ್ಲೇ ಇದೆ ರಹಸ್ಯ ಅಂದರೆ ಕ್ಯಾಮ್ರಾ ಇಟ್ಟಿದ್ದಾರೆ ಕಂಡಾರ ಮನೇಲಿ ನೀನು ಅಲ್ಲಿ ಮಲಗಿದ್ದೀಯ ನಿಮ್ಮ ಮನೇಲಿ ನೀನು ಮಲ್ಕೊ ನೀನು ಕ್ಯಾಮ್ರಾ ಯಾರು ಇಟ್ಟಕ್ಕೆ ಬರಲ್ಲ ನಿನಗೂ ರಹಸ್ಯ ಗೊತ್ತಿದೆ ನೀನು ಅವ್ರು ನಿಮ್ಮ ಮನೆ ಬೆಡ್ರೂಮಿಗೆ ಕ್ಯಾಮ್ರಾ ಇಟ್ಟರೆ ನೀನು ಅವ್ರ ಚಡ್ಡಿಗೆ ಕ್ಯಾಮ್ರಾ ಇಡು ನಾನು ಹೇಳ್ಕೊಡ್ತೀನಿ ತಕತ್ತಿದ್ರೆ ಮಾಡೋ ಸರ್ಕಾರದಿಂದ ಆದರೆ ನೀನು ಅವ್ರ ಚಡ್ಡಿಗೆ ಕ್ಯಾಮ್ರಾ ಹಾಕ್ಬಿಡು ಎಲ್ಲೆಲ್ಲಿ ಹೋಗ್ತಾರೆ ನಿನಗೆ ಗೊತ್ತಾಗುತ್ತೆ ನಿಮಗೆ ಲೀಡ್ಯಾಕೆ ಹೋಗಬೇಡ ಅಂತ ಹೇಳಿದ್ದೀನಿ ತಾನೆ ನಾನು ನಿನಗೆ ಸಮುದ್ರದ ಅಧಿಪತಿ ಆಗು
ಮೀನು ಬರುತ್ತೆ, ತಿಮಂಗಲು ಬರುತ್ತೆ, ಎಲ್ಲ ಬರುತ್ತೆ. ಬದುಕು ಹೋಗ್ಬೇಕಾ ಅಂತ ಆಸೆ ಇದ್ರೆ ಇಲ್ಲ ಹೋಗ್ಬೇಕು, ನಿಂಗೇನಾಗುತ್ತೆ? ಮೀನು ಹಿಡಿದ್ರು ಸಮುದ್ರದಲ್ಲಿ ಇಡ್ಬೇಕಂತೆ, ಹಿಡಿಬೇಕು ತಾನೆ? ಎಲ್ಲಿ ಹಿಡಿಯಕ್ ಹೋಗ್ತಾ ಇದ್ಯಾ? ಕೊಚ್ಚಲ್ಲಿ ಹಿಡಿಯಕ್ ಹೋಗ್ತಾ ಇದ್ಯಾ? ಉಚ್ಚಲ್ಲಿ ಹಿಡ್ಕೊ ಹಿಡಿಯಕ್ ಹೋಗ್ತಾ ಇದ್ಯಾ? ಯಾಕೆ ಹೊಟ್ಟೆ ತುಂಬಕ್ಕೆ? ಹೊಟ್ಟೆ ತುಂಬ್ಕೊಳಕ್ ನೀನು ಉಚ್ಚಲ್ಲಿ ಮೀನು ಹಿಡಿದು ಅದನ್ನು ತಿಂದು ಹೊಟ್ಟೆ ತುಂಬ್ಕೊಳಕ್ ಹೋಗೋಣ, ಏನು ಗೊತ್ತಾಗುತ್ತೆ ನಿನ್ಗೆ? ಅದಕ್ಕೆ ಕಲಿಯುಗದಲ್ಲಿ ಬಿದ್ದಿದ್ದೀಯಾ, ನಿನಗೆ ಕಷ್ಟ ಆಗ್ತಾ ಇದೆ. ಹಾಂ, ಅಗ್ನಿ ತತ್ವ ರಾಶಿಗಳಾಯಿತು, ಬ್ರಹ್ಮಾಂಡ ಪುರಾಣ ಇದೆ, ಹೇಳ್ತಾ ಇರೋದೆಲ್ಲ ಸತ್ಯ, ಇದರಲ್ಲಿ ಯಾವ ಸುಳ್ಳು ಇಲ್ಲ. ಡೌಟ್ ಬಂದ್ರೆ ಕೇಳು, ಮತ್ತೆ ಹೇಳ್ತೀನಿ. ಪೃಥ್ವಿ ತತ್ವ ರಾಶಿ, ಏನ್ ನಗತಿಯ ಸತ್ಯ ಹೇಳ್ತಾ ಇದ್ದೀನಿ ನಾನು. ಪೃಥ್ವಿ ತತ್ವ ರಾಶಿಗಳನ್ನ ನೋಡು, ಯೋಚನೆ ಮಾಡ್ಕೊಂಡೆ ಯಾರ ಬಗ್ಗೆ ಹೇಳಿದ್ರೆ. ನೀನೇನಾರು ಮಾಡ್ಕೊಲ್ಲ, ನೀನ್ ನೀನು ತೋರಿಸ್ಬೇಕಾಗಿದೆ. ನಾನು ಓದ್ಬೇಕಾಗಿದ್ದು ಇಲ್ಲಿ ವಿಧಾನಸೌಧದಲ್ಲಿ ಓದ್ಬೇಕಾಗಿದೆ, ನೀನು ಪುಸ್ತಕದಲ್ಲಿ ಅಲ್ಲ, ರಹಸ್ಯ ಇಲ್ಲಿದೆ, ರಂಗನ ಹತ್ರ ಇದೆ, ಕೇಳು. ಹೇಳ್ತಾನೆ ಕ್ಯಾಮ್ರಾ ಹಿಡ್ದವ ಅಂತಾನೆ, ಕೇಳು. ಗೊತ್ತಿದೆ ಎಲ್ಲರಿಗೂ, ಸತ್ಯ ಗೊತ್ತಿದೆ. ನಾಟಕ ಆಡ್ತಾ ಇದ್ದಾರೆ ಇಲ್ಲಿ, ಅದಕ್ಕೆ ಬಿದ್ದಿದ್ದಾರೆ. ನಿಮಗೆ ಸತ್ಯ ಗೊತ್ತಿಲ್ಲ ಅಂತ ಅಲ್ಲ, ನಾನೇ ಹೇಳಕ್ ಬಂದಿದ್ದೀನಿ, ನಾನೇ ಹೋದು ಅಂತ ಅಲ್ಲ, ಎಲ್ಲ ಸತ್ಯ ಅವ್ರಿಗೆ ಗೊತ್ತಿದೆ. ಮರೆಮಾಚಿ ಬದುಕುತ್ತಿದ್ದಾರೆ ಯಾತಕ್ಕಾಗಿ? ಲಕ್ಷ್ಮಿಯ ಜೊತೆಗಣ್ಣು ಹತ್ತಿದ್ದಾರೆ, ಅವಳು ಪೂರ್ತಿ ಬತ್ತಲೆಯಾಗಿದ್ದಾಳೆ. ಅವಳು ನಿನಗೇನು ಕೊಡ್ತಾಳೆ? ಅವಳು ನಿನಗೇನು ಕೊಡಲ್ಲ, ಅವಳು ರಾತ್ರಿ ಡ್ಯೂಟಿಗೆ ಹೋಗ್ತಾ ಇದ್ದಾಳೆ ಕಾಲ್ ಸೆಂಟ್ರಲ್ಲಿ. ನಿನ್ನ ಜೊತೆ ಅವಳು ಬರಲ್ಲ, ಅಮೆರಿಕಾದಲ್ಲಿ ಓದ್ಕೊಂಬಂದಿದ್ದಾಳೆ ಅವಳು. ತೋರಿಸ್ತೀನಿ, ಡೌಟ್ ಇದ್ದರೆ ಪ್ರಶ್ನೆ ಬಂದಾಗ ತೋರಿಸ್ತೀನಿ. ಪೃಥ್ವಿ ತತ್ವ ರಾಶಿಗಳು, ವೃಷಭ ಕನ್ಯಾ ಮಕರ ರಾಶಿಗಳು, ವಾತ. ವಾತ ಅಂದ್ರೇನು? ಊದ್ಕೊಳ್ಳೋದು, ಮೈ ಊದ್ಕೊಳ್ಳೋದು, ಊದ್ಕೊಳ್ಳುತ್ತೆ ತಾನೆ ವಾತ. ವಾತ ರೋಗ ಬರ್ತಲ್ಲ ನಿಂದ, ಯಾಕೆ ಬರ್ತಾ ಇದೆ? ತಿನ್ನಬಾರ್ದು ತಿಂದ್ರೆ ಅನ್ನತ್ತೆ, ತಿನ್ನೋದನ್ನ ತಿಂದ್ರೆ ಪುಸ್ತಕ ಅಂತ ಹೋಗುತ್ತೆ ಕೆಳಗೆ. ಕೆಳಗೆ ಹೋಗ್ಬೇಕಾಗಿದೆ, ಕೆಳಗೆ ಹೋಗ್ತಾ ಇಲ್ಲ, ಮೇಲೆ ಬರ್ತಾ ಇತ್ತು. ಯಾಕೆ ತಿನ್ನಬಾರ್ದನ್ನು ತಿಂದಿದ್ದೀಯ, ಅದಕ್ಕೆ ಮೇಲಕ್ಕೆ ಬರ್ತಾ ಇದೆ, ಈಗ ಹೊಗೆ ಬರ್ತಾ ಇದೆ. ಇಲ್ಲಿ ಬಂದಿದ್ದೀಯ ನೀನು, ಸರಿಯಾಗಿ ಕೆಲಸ ಮಾಡಬೇಕಾಗಿತ್ತು, ಸರಿಯಾದದ್ದನ್ನೇ ತಿನ್ಬೇಕಾಗಿತ್ತು. ತಿನ್ನಬಾರ್ದನ್ನು ತಿಂದು ಬಿಟ್ಟಿದ್ದೀಯ ನೀನು, ಕಂಡಾರ ಮಾತು ಕೇಳಿಕೊಂಡು. ಈಗ ಹೊಗೆ ಬರ್ತಾ ಇದೆ ನಿನಗೆ, ಗ್ಯಾಸ್ಟಿಕ್ ಆಗ್ತಾ ಇದೆ. ಎಲ್ಲಿಗೆ? ಇಲ್ಲಿ ವಾತ, ಪಿತ್ತ. ಹೋಮ ಎಲ್ಲಿ ಮಾಡ್ಬೇಕಂತ ಹೇಳ್ತೀನಿ ಆಮೇಲೆ, ಶಾಸ್ತ್ರಕ್ಕೆ ಬರ್ಬೇಕಲ್ಲ. ವ್ಯಾಸ ಬರೆದದ್ದು ಅದು, ಪರಶರ ಹುಟ್ಟಿದವನು, ಬ್ರಹ್ಮನ ಮದುವೆ ಆಗಿರಲಿಲ್ಲ ಅವನು. ಹಿಂಗೆ ಸುಮ್ಮನೆ ಹೋಗ್ತಾ ಇದ್ದ, ಇವನು ದಾರಿಲಿ ಆ ಕಡೆ ಬಿಡ್ಬೇಕಾಗಿತ್ತು. ಅವಳು ಚೆನ್ನಾಗಿದ್ಲು, ನೋಡ್ದ ಒಂದು ಸ್ವಲ್ಪ ಮಾತಾಡಿಸ್ದ, ಸರಿ ಇರಲಿಲ್ಲ ಅಂತ ಅಂದರೆ ಚೆನ್ನಾಗಿದ್ಲು ಅವಳು, ವಾಸನೆ ಚೆನ್ನಾಗಿರಲಿಲ್ಲ ಅಂತೆ. ಸ್ವಲ್ಪ ಸೈಡಿಗೆ ಬರ್ತೀಯ ಅಂತ ಅಂದಂತೆ, ನನ್ನ ವಾಸನೆ ಸರಿಯಾಗಿ ಬರೋಂಗೆ ಮಾಡಿಕೊಟ್ರೆ ಬರ್ತೀನಿ ಅಂದ್ಲು ಅಂತ ಅವಳು. ಅದಕ್ಕೆ ಅವಳ ಹೆಸರು ಮತ್ಸ್ಯಗಂಧಿ, ಮೀನಿನ ವಾಸನೆ ಆರ್ತಾ ಇದ್ಲಂತೆ. ಇವನು ಹೋದ ಮೇಲೆ ಅವಳ ಹೆಸರು ಸುಗಂಧಿ ಆಗ್ತು, ಚೆನ್ನಾಗಿ ನಾರ್ತಾ ಇದ್ಲಂತೆ. ಆಮೇಲೆ ಬಂದು ಶಂತ ಮದುವೆ ಮಾಡ್ಕೊಂಡಂತೆ ಅವನ. ಯಾಕಂತ ಕೇಳಿದ್ರೆ ಗಂಗೆ ಅವನನ್ನು ಬಿಟ್ಟು ವಾಪಸ್ ಹೋಗಿದ್ಲಂತೆ, ಅವನ ಹತ್ರ ಯಾರು ಇರಲಿಲ್ಲ, ಅದಕ್ಕೆ ಕರ್ಕೊಂಡು ಹೋದ್ನ ಅಂತ. ಇದು ನಾನು ಹೇಳಿದ್ದಲ್ಲ, ಅದು ಬರೆದಿದೆ, ಓದಿ ಬ್ರಹ್ಮಾಂಡ ಪುರಾಣ ಓದಿದ್ಯಾ ತಾನೆ? ಒಳಗೆ ನಿಮ್ಮ ಅಪ್ಪ ಇದ್ದಾನಲ್ಲ, ಅವ್ನು ಕೇಳು, ಹೇಳ್ಕೊಡ್ತಾನೆ ಇನ್ನಷ್ಟು ಬೇಕು. ಹಾಂ, ಪಿತ್ತ ಆಯ್ತು, ವಾತ ಆಯ್ತು, ತ್ರಿದೋಷ. ತ್ರಿದೋಷ ಏನು? ತ್ರಿದೋಷ ಅಂದ್ರೆ ಪಿತ್ತ ವಾತ ಕಫ ಮೂರು ಸೇರಿ ತ್ರಿದೋಷ ಅಲ್ವಾ? ಮಧ್ಯದಲ್ಲಿ ಬಿಟ್ಟು ಜಿಗಿದೆ ತಾನೆ, ಮಿಂಡ್ರಿ ಆಟ ಶುರು ಆಯ್ತಾ ಇಲ್ಲಿ. ಬರ್ಬೇಕಾಗಿತ್ತಲ್ಲ ಅವಳು, ಅವಳನ್ನ ಬಿಟ್ಟು ನೀನ್ ಜಿಗದಿದ್ದೀಯಲ್ಲ, ಕಪ ಬರ್ಬೇಕಾಗಿತ್ತು ತಾನೆ, ಜಿಗದಿದ್ದೀಯಲ್ಲ. ಅದು ನಿನ್ನ ಬುದ್ಧಿವಂತಿಕೆ, ಎಲ್ಲಿ ಬಂದಿದ್ದಾನೆ ಬುಧ ಬಂದ ಅಲ್ಲಿ, ವಕ್ರ ಶುರು ಆಯ್ತು ನಿನ್ಗೆ. ಇಲ್ಸಿಗೆ ಹಾಕೊಂಡ್ರೆ ಏನಾಗುತ್ತೆ, ಇಲ್ಸಿಗೆ ಹಾಕೊಂಡ್ರೆ ಏನಾಗುತ್ತೆ, ಅದನ್ನ ತಾನೆ ನಾನು ಹೇಳಕ್ ಹೊರಟಿರೋದು. ಇಲ್ಲಿ ಬಂದಿದ್ದೆ ನಿನ್ಗೆ ವಕ್ರ,
ಅತಿಯಾದ ಬುದ್ಧಿಬಲವನ್ನು ಓಡಿಸಿದರೆ ತ್ರಿದೋಷ ಬರುತ್ತದೆ. ಏನ್ ಬರುತ್ತದೆ? ಯಾಕೆ ಬರುತ್ತದೆ? ಅತಿಯಾದ ಬುದ್ಧಿಬಲವನ್ನು ಓಡಿಸಿದರೆ ಬರುತ್ತದೆ. ಹಂಗಂದ್ರೆ ನೀನೇನ್ ಮಾಡಬೇಕು? ಅಪ್ಪ ಕಟ್ಟಿದ ಮನೆಯಲ್ಲಿ ಇರಬೇಕಾಗಿತ್ತು. ಹೆಂಡತಿಯ ಮಾತು ಕೇಳಿಕೊಂಡು ಮಾವನ ಮನೆಯಲ್ಲಿ ಹೋಗಿದ್ದೀಯ. ಅಲ್ಲಿ ನಿನಗೆ ತ್ರಿದೋಷ ಬಂದಿದೆ. ನಿನ್ನ ಕಣ್ಣು ಕಾಣಿಸ್ತಾ ಇಲ್ಲ. ಅಲ್ಲಿ ಸರ್ವೇಂದ್ರಿಯಾಣಾಂ ನಯನಂ ಪ್ರಧಾನಂ ಹೇಳಿದ್ದಾರೆ. ಯಾವ ಅಂಗಗಳಿದೆ ಅಂತ ನಾನು ಹೇಳ್ತೀನಿ. ನಿನ್ನ ದೇಹದಲ್ಲಿ ಯಾವ್ಯಾವ ಅಂಗಗಳಿದೆ ಅಂತ ಹೇಳ್ತೀನಿ, ಎಲ್ಲ ತೋರಿಸ್ತೀನಿ ಇದರಲ್ಲಿ. ಈ ದೇಹ ಅಂದ್ರೆ ಏನು? ಪಂಚೇಂದ್ರಿಯಗಳು. ನಿನ್ನ ವೇದಗಳೆಷ್ಟಿದೆ? ನಾಲ್ಕಿದೆ. ಚತುರ್ವೇದಗಳು. ಚತುರ್ವೇದಗಳು ತಿಳಿಯಬೇಕು ಅಂತಂದ್ರೆ ಏನಾಗಬೇಕು? ಕಣ್ಣು ತೆರೆಯಬೇಕು. ಅದು ಪಂಚೇಂದ್ರಿಯ. ಸರ್ವೇಂದ್ರಿಯಾಣಾಂ ನಯನಂ ಪ್ರಧಾನಂ. ನಿನ್ನ ವೇದಗಳನ್ನು ಬರ ತೋರಿಸ್ತೀನಿ, ನಿನ್ನ ದೇಹದ ಅಂಗಗಳನ್ನು ಬರ ತೋರಿಸ್ತೀನಿ, ಅದನ್ನು ತೋರಿಸ್ತೀನಿ. ಈ ಮೊದಲು ಒಂದೊಂದೇ ಒಂದೊಂದೇ ಮಾಡ್ತಾ ಹೋಗೋಣ. ನಿನಗೆ ಗೊತ್ತಾಗ್ಬಿಡುತ್ತೆ ನಾನು ಏನು ಹೇಳೋದು ಬೇಡ. ನೀನು ನನ್ನ ಜೊತೆ ಫಾಲೋ ಮಾಡಿದೆ. ಅಪ್ಪ ಹೇಳಿದ್ ಕೇಳಿದ್ರೆ ಮುಗೀತಂತೆ, ದೋಷ ಮುಗೀತಲ್ಲಿಗೆ. ಅಪ್ಪ ಹೇಳಿದಷ್ಟು ಕೇಳಿದ್ರೆ ಸಾಕು, ಯಾವ ಪುಸ್ತಕನೂ ಬೇಕಾಗಿಲ್ಲ. ಎದುರವಾಗಿ ಧೈರ್ಯವಾಗಿ ಹೋಗಿ ಹೇಳು, ಯಾವನು ಕೇಳಿದ್ರೆ ಹೇಳು. ಹಿಂಗೆ ಆಗ್ತೀಯ ನೀನು ಅಂತ ಹೇಳೋ, ನಂಗೆ ಆಗ್ಬೋದು. ಅಪ್ಪ ಹೇಳ್ದಂಗೆ ಕೇಳ್ಬೇಕು. ಇಂತಿ ಮಾತು ಕೇಳ್ಕೊ ಮಾವನ ಮನೇಲಿ ಹೋಗ. ಮಾವನ ಗೊತ್ತಲ್ಲ, ಮಾವನ ಬಗ್ಗೆ ಹೇಳಿದ್ದೀನಿ. ತ್ರಿದೋಷ ಬರುತ್ತೆ, ತ್ರಿದೋಷ ಬರುತ್ತೆ, ತ್ರಿದೋಷ ಬರಬಾರ್ದು ಅಂತ ಅಪ್ಪ ಹೇಳ್ದಂಗೆ ಕೇಳ್ಬೋದು. ಅಗ್ನಿ ತತ್ವ ತಾನೆ ಇಲ್ಲಿ ಹಾಕಿದ್ದೀಯ. ಜಠರಾಗ್ನಿ ಇದೆ ಇಲ್ಲಿ. ಇಲ್ಲಿ ಅರಗಿದ ಮೇಲೆ ಎಲ್ಲಿ ಕೆಳಗೆ ಹೋಗ್ಬೇಕಾಗಿದೆ? ಇಲ್ಲಿ ಅರಗ್ತಾ ಇಲ್ಲ, ಮಾವನ ಮನೆಗೆ ಹೋಗಿದೀಯ ನೀನು ಮಾತು ಕೇಳ್ಕೊಂಡು. ನಾನೇನು ಮಾಡಿದ್ರೆ ಈಗ ಅಂತ ಇದ್ದೀಯ. ನೀನೇನು ಮಾಡಿದೆ ಅದು ನನಗೋಸ್ಕಂತ ಗುರುಗಳು ಹೇಳ್ತಾ ಇದ್ದಾರೆ. ನೀನೇನು ಮಾಡ್ತೀಯ? ಅವನ ಮಾತು ಕೇಳಿ ನೀನ್ಯಾಕೆ ಹೋಗ್ತಿದ್ದೆ ಅಲ್ಲಿ? ಹಂಗೆಲ್ಲ ಆದ್ಮೇಲೆ ನೀನು ಎಲ್ಲಿಗೆ ಹೋಗಿದ್ದೀಯಾ? ಹೋಗಿದ್ದೀಯಾ ಅಮೇರಿಕಾದಲ್ಲಿ ಎಮ್ ಎಸ್ ಓದ್ಕೊಂಡು ಬಂದಿರಲಿಲ್ವಾ? ಅವನ ಹತ್ರ ಹೋಗಿದ್ದೀಯಾ? ಅವನು ಅಲ್ಲಿ ಓದಿದ್ದೆ. ಅದನ್ನೇ ನೀನು ಬೈಪಾಸ್ ಸರ್ಜರಿ ಮಾಡ್ತಾ ಇದ್ದಾನು. ಕೆಳಗಿನ ಹೋಲಲ್ಲಿ ಹೋಗೋ ಹಂಗೆ ಔಷಧಿಗೆ ಕೊಡ್ತಾ ಇಲ್ಲ, ಅವನ ಹತ್ರ ಇಲ್ಲ. ಅದು ಬೈಪಾಸ್ ಸರ್ಜರಿ ಮಾಡಿ ನಿನ್ನ ಡೊಕ್ಕಿಯಿಂದ ತೆಗಿತಾ ಇದ್ದಾನು. ಅವನು ಡೊಕ್ಕಿ ತೋರಿಸಿಲ್ಲ, ಎಲ್ಲಿದೆ? ಸೊಂಟ. ಸೊಂಟದಿಂದ ಹೇಳಿ ತೆಗೆದ್ರೆ ಏನಾಗುತ್ತೆ? ಎಲ್ಲಿ ಹೋಯ್ತು ನಿಂತ ಮೂಲಾಧಾರ? ಬದನೆಕಾಯಿ ಆರ್ಸಕ್ಕೆ ಹೋಗಿತ್ತ? ಅವನು ನಿನ್ನ ಸೊಂಟದಲ್ಲಿ ಹೋಲ್ ಮಾಡಿ ನಿನ್ನ ಹೀಲನ್ನು ಆಚೆ ತೆಗೆಯುತ್ತಿದ್ದಾನೆ. ಬೈಪಾಸ್ ಸರ್ಜರಿ ಅವನು ಮಾಡೋದು. ಕೆಳಗಿಂದ ಹೋಗಕ್ಕೆ ಮಾಡಕ್ಕೆ ಬರಲ್ಲ ಅವನು. ಯಾಕಂದ್ರೆ ಅಪ್ಪ ಹೇಳ್ದಂಗೆ ಕೇಳ್ದವನಲ್ಲ ಅವನು, ಮಾವು ಹೇಳಿದಂಗೆ ಕೇಳಿದ್ದಾನೆ. ಯಾಕಂದ್ರೆ ಆಸ್ಪತ್ರೆ ಅವನದು. ಅವನು ಏನಾರು ಹಾಳಾಗೋಲಿ, ನೀನು ಆಪ್ರೇಷನ್ ಮಾಡು, ಇಲ್ಲಾಂದ್ರೆ ನಾನು ದುಡ್ಡು ಬರಲ್ಲ, ನಾನು ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ ಅಂತ ಹೇಳಿದ್ದಾನೆ. ಅವ ನೀನು ಸತ್ತಿದ್ದೀಯ. ನೀನೇನು ಡಾಕ್ಟರ್, ನೀನು ದುಃಖಲ್ಲಿ ಬರಡ್ತಾನೆ. ನೀನೇನು ಆಸ್ಪತ್ರೆ ಕಟ್ಟಕ್ಕಾಗುತ್ತಾ? ಅಲ್ಲಿ ಹೋಗಿ ಬಂದು ನಿಮ್ಮ ಅಪ್ಪನ ದುಡ್ಡು ಹಾಳು ಮಾಡಿದ್ದೀಯ. ಅಲ್ಲಿ ಹೋಗಿ ಇವನ ಹತ್ರ ದುಡ್ಡಿಲ್ಲ, ಅವನ ಹತ್ರ ಸೇರ್ಕೊಂಡಿದ್ದೀಯ. ಅಂಥ ಹುಡುಗಿನೇ ಬೇಕಾಗಿತ್ತು ತಾನೆ ನಿನಗೆ? ಅವನು ದೊಡ್ಡವನಿದ್ದೆ, ಅವನು ಯಾತಕ್ಕೆ ನೀನು ಹಿಡ್ಕೊಂಬಂದಿದ್ದಾನೆ? ಅವನು ಆಸ್ಪತ್ರೆ ಕಟ್ತಾ ಇದ್ದಾನೆ ನಿಮ್ಮ ಅಪ್ಪನ ಹಾಳು ಮಾಡಿದ ದುಡ್ಡಲ್ಲಿ. ಅವನು ಏನು ಮಾಡ್ತಾನೆ ಅಂತ ಕೇಳಿದ್ರೆ ನಿನ್ನ ಜೀತ ಇಟ್ಟುಕೊಂಡಿದ್ದಾನೆ. ನಿನ್ನ ಬದುಕು ಬೀದಿ ಪಾಲಾಗಿದೆ, ನೀನು ನಾಯಿ ಪಾಡಾಗಿದ್ದೆ. ಇದು ನಿನ್ನ ರಹಸ್ಯ. ಇದಕ್ಕೆ ಏನು ಓದ್ಕೋಬೇಕು ನೀನು? ಪಿತ್ತ ವಾತ ತ್ರಿದೋಷ ಕಪವನ್ನು ಓದಿಕೋ. ಕಪ ಬಂತ? ಕಪ ಬರುತ್ತೆ. ಮತ್ತೇನು ಬರುತ್ತೆ? ನಾಕಾದ್ಮೇಲೆ ಮತ್ತೆ ಅದೇ ಬರ್ಬೇಕಲ್ಲ. ಪಿತ್ತ ದಾರಿ ತಪ್ಪಿದ್ರೆ ಎಲ್ಲಿ ಹೋಗ್ಬೇಕು ಅಂತ ತಿಳ್ಕೋ. ಹಿಂದಿಂದ ಹೇಳ್ಕೊಡ್ತಾ ಇದ್ದೀನಿ, ಹಂಗೆ ಹೇಳ್ತಾ ಇರ್ತೀನಿ. ಹಿಂದಿಂದ ನೆನೆಸ್ಕೋ, ನಿಮ್ಮ ಅಪ್ಪ ಹೇಳಿದ್ದಾನಲ್ಲ ಅದನ್ನ ಅರ್ಥ ಆಗುತ್ತೆ ಎಲ್ಲಿ ಹೋಗ್ಬೇಕು ಅಂತ. ಸಂಹಿತಾ ಶಾಸ್ತ್ರ ಹೇಳ್ಬೇಕಲ್ಲ ನೀನು. ಪಿತ್ತ ವಾತ ಬೇಡದವರೆಲ್ಲ ಯಾವಾಗ ಬರ್ತಾರೆ ನಿನ್ನ ಹತ್ರ? ಎಲೆಕ್ಷನ್ ಭವಿಷ್ಯ ಹೇಳಿದ್ಮೇಲೆ ಅವ್ರು ಹೇಳಿದ ಸತ್ಯ ಯಾರು ಬರ್ತಾರೆ ನಿನ್ನ ಹತ್ರ? ಗೊತ್ತಾಯ್ತಾ? ಇಲ್ಲಾಂದ್ರೆ ಬರಲ್ಲ ಅವರು. ನೀನೇನು ಹೇಳೋದು ಬದನೆಕಾಯಿ ನೀನಂತ ಬೇಕಾದಷ್ಟು ಜನ ಇದ್ದಾರೆ ನೀವು ತುಕ್ಕಲ್ಲಿ ಇವಾಗ ಬಂದಿರೋದು. ನಿನಗೇನಾದರೂ ಇದೆಯಾ? ಏನಿಲ್ಲ ನಿನಗೆ. ತ್ರಿದೋಷ ಯಾರ್ಯಾರು ಬರ್ತಾಯಿದೆ ನೋಡು. ತುಕ್ಕಲ್ಲಿ ಮಾತು ಮಾತಾಡಿದ್ದೀನಲ್ಲ ನಾನು. ತ್ರಿದೋಷ ಯಾರ್ಯಾರು ಬರ್ತಾಯಿದೆ ನೋಡು. ಕಂಡ ಅರಮನೆಯಲ್ಲಿ ಮಲ್ಕೊಂಡ್ರೆ ಏನಾಗುತ್ತೆ ಅಂತ ನಿರ್ಧಾರ ಮಾಡಬೇಕಾಗಿದೆ ನಿನಗೆ. ನಿನ್ನ ದೇಹದ ಒಳಗಡೆ ಏನಾಗುತ್ತೆ ಅಂತ
ನೀನು ಹುಟ್ಟಿರೋ ಮಕ್ಕಳು ಏನಾಗ್ತವೆ ಅಂತ ನಿನ್ನ ಬಗ್ಗೆ ಮಾತಾಡ್ತಾ ಇರೋದು. ಅದು ಹೋರಾಶಾಸ್ತ್ರ. ಕಂಡಾರ ಬಗ್ಗೆ ಮಾತಾಡ್ತೀವಲ್ಲ ಅದು ಸಮ್ಯತ ಶಾಸ್ತ್ರ. ಕಂಡಾರ ಬಗ್ಗೆ ಮಾತಾಡಕ್ಕೆ ಹೋದ್ರೆ ಏನು ಮಾಡ್ಬೇಕು, ಮೊದಲು ನಮ್ಮ ಅಪ್ಪನ ಬಗ್ಗೆ ಮಾತಾಡ್ಬೇಕು. ನಮ್ಮ ಅಪ್ಪನ ಜೊತೆಲಿ ಜಗಳಕ್ಕೆ ಹೋದರೆ ಅವ್ರ ಅಪ್ಪನ ಜೊತೆಲಿ ಜಗಳಕ್ಕೆ ಹೋಗ್ತಾನೆ, ತತ್ ಸತ್ಯ ತಾನೇ ಹೊರಗೆ ಬರುತ್ತೆ. ಅದನ್ನು ಹೇಳ್ತೀವಿ, ಆವಾಗ ಇಲೆಕ್ಷನ್ ಭವಿಷ್ಯ ಬರುತ್ತೆ, ನಿಮಗೆ ಬರುತ್ತೆ. ಮಕ್ಕಳ ಮಾತು ಕೇಳಿದ್ರೆ ಬರುತ್ತೆ, ಮಾವನ ಮಾತು ಕೇಳಿದ್ರೆ ಬರಲ್ಲ. ಹಾ, ಇದು ಕಪ. ಮತ್ತೇನಾಯ್ತು? ಪಿತ್ತ ವಾತ ತ್ರಿದೋಷ ಕಪ ಆಯ್ತು. ಮತ್ತೇನ್ ಬರ್ಬೇಕು? ಪಿತ್ತ ಅಗ್ನಿ ತತ್ವ. ಮತ್ತೇನ್ ಬರ್ಬೇಕು? ವಾತ. ಮತ್ತೆ ತ್ರಿದೋಷ ಕಪ. ಯಾಕೆ ಶಗಣಿ ತಿಂದಿದ್ದೀಯ ಅಂತ ಹೇಳ್ಬೇಕಲ್ಲ ನಾನು ನಿನಗೆ. ಅದು ನವಮಾಸ ಕುಂಡಲಿಯಲ್ಲಿ ಬರುತ್ತೆ. ನಿನಗಿನ್ನೂ ಲಗ್ನ ನಿರ್ಣಯ ಮಾಡಿಕೊಟ್ಟಿಲ್ಲ ನಾನು, ಆಮೇಲೆ ಬರುತ್ತೆ. ನಿನ್ನ ಬ್ರಾಹ್ಮಣನ ಜೊಟ್ಟು ಇಲ್ಲಿದೆ. ಬ್ರಾಹ್ಮಣ ಇದೆಯಲ್ಲ ನೀನು, ನಿನ್ನ ಜೊಟ್ಟು ಇಲ್ಲಿದೆ. ಇಲ್ಲಿದ್ದೀಯಲ್ಲ ಬ್ರಾಹ್ಮಣ ನೀನು, ನಿನ್ನ ಜೊಟ್ಟು ಇವಳ ಹತ್ರ ಇದೆ. ಮೇಲೆ ಕೂತಿದ್ದೀಯಲ್ಲ ಬ್ರಾಹ್ಮಣ ನೀನು, ಇವನ ಜುಟ್ಟು ಇಲ್ಲಿದೆ. ನವಮಾಸ ಕುಂಡಲಿಯಲ್ಲಿ ಬರುತ್ತದೆ. ನಿನ್ನ ಹತ್ರ ಇರೋದು ಜನಿವಾರ ಮಾತ್ರ. ಅದು ನಿನಗೆ ಯಾತಕ್ಕೆ ಬರುತ್ತೆ ಅಂದರೆ ಬೆನ್ನು ಕೆರೆಸಿದ್ರೆ ಕೆರಕೊಳಕ್ಕೆ ಬರುತ್ತೆ. ಜುಟ್ಟು ಕಟ್ಟಿಗೋ ಅಂತ ಹೇಳಿದ್ರು, ನೀನು ಕಟ್ಟಿದ್ದೀಯಾ? ಇಲ್ಲ. ಬೆಚ್ಚಿ ಬಿಟ್ಟಿದ್ದೀಯಾ? ಹಂಗಿದ್ದರೆ ನೀನು ಎಲ್ಲಿ ಹೋಗ್ತಾ ಇದ್ದೀಯಾ? ಹಿಂಗೆ ಹೋಗ್ಬೇಕಾಗಿತ್ತು, ಹಿಂಗೆ ಹೋಗ್ತಾ ಇದ್ದೆ. ಯಾಕಂದರೆ ಹಿಂದೆ ಸುಂದರಿ ಇದ್ದಾಳೆ. ಬರುತ್ತೆ ಸಬ್ಜೆಕ್ಟ್. ಹಿಂದೆ ಸುಂದರಿ ಇದ್ದಾಳೆ, ಸುಂದರಿಯ ಹಿಂದೆ ಹೋದರೆ ಏನಾಗುತ್ತದೆ? ಯಾವುದೋ ಫಿಲಮಲ್ಲಿ ಒಬ್ಬ ಓಡ್ತಿರ್ತಾನೆ ಹುಡುಗಿಯಿಂದ, ತಾತಪ್ಪ ಹೇಳ್ತಾನೆ, ಓಡು ಓಡು ಮಗ, ನಿನ್ನ ವಯಸ್ಸಲ್ಲಿ ನಾನು ಓಡಿದ್ದೆ, ಅದಕ್ಕೆ ನಾನು ಇಲ್ಲಿ ಕೂತಿರೋದು. ಗೊತ್ತಾಯ್ತಾ? ಇದು ಜನ್ಮ ರಹಸ್ಯ. ಎಷ್ಟಾಯ್ತು ಟೈಮು? ಇಪ್ಪತ್ತೇಳು. ಹಾ, ಏನೇನಾಯ್ತು ಇವತ್ತು? ಪಿತ್ತ ವಾತ ತ್ರಿದೋಷ ಕಪ. ಮತ್ತೆ ಇನ್ನೊಂದು ಸ್ವಲ್ಪ ಏನಾದ್ರು ಹೇಳ್ಬೇಕಲ್ಲ ರಹಸ್ಯದ. ಮೂಲತೋ ಬ್ರಹ್ಮರೂಪಾಯ. ಇಂಥವ್ ಯಾರು ಹೇಳಲ್ಲ ನಿಮಗೆ, ಅವನೇ ಹೇಳ್ತಾ ಇರೋ ನಮಗೆ. ಅವನಲ್ಲಿ ಕೂತಿದ್ದಾನೆ, ಮಾಡುವಾಗ ಅಂತ ಹೇಳಿದ್ದಾನೆ, ಅದಕ್ಕೆ ಮಾಡ್ತಾ ಇದ್ದೀನಿ. ಅವನಿಲ್ಲ ಅಂದ್ರೆ ನಾನೇನು ಮಾಡ್ತಾ ಇದ್ದೀನಿ? ಅವನ ಹತ್ರ ಇನ್ನೂ ಬಂದಿಲ್ಲ ನಾನು, ಅವನ ಹತ್ರ ಇದ್ದೀನಿ. ಇವನ ಹತ್ರ ಆಮೇಲೆ ಬರ್ತೀನಿ, ಯಾಕಂದ್ರೆ ವೇದಗಳನ್ನು ಬರೋದು ಅವನು. ಎಲ್ಲಿದೆ ಮೂಲತೋ ಬ್ರಹ್ಮರೂಪಾಯ? ಮಧ್ಯಂತೋ ವಿಷ್ಣು ರೂಪಿಣಿ. ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ. ನಾನು ಸರಿಯಾಗಿ ಬರ್ತಿದ್ದೇನ? ಸರಿಯಾಗಿ ಬರ್ತಿದ್ದೀನ ನಾನು? ಇದನ್ನ ಯಾರು ಹೇಳಿದ್ರು? ಇವನು ಹೇಳಿದ್ದಾನೆ, ಬುದ್ಧಿವಂತ ಹೇಳಿದ್ದಾನೆ. ಬುದ್ಧಿವಂತ ಹೇಳಿದ್ದಾನೆ ಸತ್ಯ. ಅದು ಬುದ್ಧಿವಂತನ ಸತ್ಯ ಅಲ್ಲೇ ಇದೆ, ಅಡಗಿದೆ. ಹಂಗಿದ್ದರೆ ಇವನೇನು ಮಾಡಬೇಕು? ಮೇಲಕ್ಕೆ ಹೋಗ್ಬೇಕಂದ್ರೆ ಮೂಲತೋ ಬ್ರಹ್ಮರೂಪಾಯ ಮಧ್ಯಂತೋ ವಿಷ್ಣು ರೂಪಿಣಿ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯತೆ ನಮಃ. ಇವಳಿದ್ದಾಳಲ್ಲ, ಇವಳು ಅಂಬಿಕೆ ಹೇಳಿದ್ದೇನಲ್ಲ, ಅವಳು ಬ್ರಹ್ಮನ ಹೆಂಡತಿ. ಬ್ರಹ್ಮನ ಹೆಂಡತಿ ಅವಳು ಅಲ್ವಾ? ಇವಳು ಇವಳನ್ನೇನಾರ ಮಾತಾಡ್ಸಿದ್ರೆ ಸುಮ್ಮನೆ ಇರ್ತಾಳ ಅವಳು? ಏನಾರ ಅಂದ್ ನೋಡವಳಿಗೆ, ಲೀಗಲ್ ಆಗಿದ್ರೆ ಅಷ್ಟೇ ಒಪ್ಕೋತಾಳ ಅವಳು. ಯಾಕಂದ್ರೆ ಅವಳ ಕೈಯಲ್ಲಿ ಪುಸ್ತಕವಿರುತ್ತದೆ, ಅವಳು ಬರ್ಕೊಂಡಿದ್ದಾಳೆ. ಅವಳ ಗಂಡ ಹೇಳಿದ್ದಾನೆ ಅವಳಿಗೆ, ಲೀಗಲ್ ಆಗಿದ್ರೆ ಮಾತ್ರ ಒಳ್ಳೆ ಮಕ್ಕಳು ಹೊಡ್ತಾರೆ, ಇಲ್ಲಾಂದ್ರೆ ನೀನು ಎಲ್ಲಿ ಹೋಗಕ್ಕೆ ಹೋಗಬೇಡ ಅಂತ ಹೇಳಿದ್ದಾನ ಅವನು. ಅವಳೆಲ್ಲೂ ಹೋಗಿಲ್ಲ, ಹೋಗಿಲ್ಲ ಅವಳು. ಹೇಳಿದ್ರೆ ಸುಮ್ಮ ಅದ್ಲ ಅವಳು ಅಲ್ವಾ?
ಗುಪ್ತಗಾಮಿನಿ ಅಂತ ಕರಿತಾಳು ಅವನು. ಸರಸ್ವತಿ ಅವಳ ಹೆಸರು, ಬ್ರಹ್ಮಣಂತ ಹೆಸರು ಅವಳೇ ತಾನೆ. ಇನ್ನೆಲ್ಲಿ ವಿಷ್ಣು ರೂಪಿಣಿ ಮಾಡಿದ್ದೆಯಲ್ಲ ನೀನು, ತಪ್ಪಾಯ್ತ ತಾನೆ? ವಿಷ್ಣು ರೂಪಿಣಿ ಆಗತ್ತ ಅಲ್ಲಿ, ತಪ್ಪಾಯ್ತ? ಹೆಂಗ್ ತಪ್ಪಾಗುತ್ತೆ ಹೇಳು, ಹೇಳಿದ್ದೀನಲ್ಲ ನಾನು. ಹೇಳಿಲ್ಲ, ಉದಾಹರಣೆ ಕೊಟ್ಟಿಲ್ಲ. ವಿಷ್ಣು ರೂಪಿಣಿ ತಪ್ಪಾಯ್ತ ನಿಂದು? ಇಲ್ಲಿದ್ದಾರೆ ಜನ್ಮ ರಹಸ್ಯ. ತಪ್ಪು ಮಾಡಿದ್ಯಾ ಅಂದ್ರೆ ಶಿಕ್ಷಣ ಬಯಸ್ತಾ ಇದ್ದೀಯಾ? ಮೂಲತ್ವ ಬ್ರಹ್ಮರೂಪಾಯ, ನಿನ್ನ ಮರ ಕೆಳಕೋಗುತ್ತ ಮೇಲಕ್ಕೋಗುತ್ತ? ವೃಕ್ಷ ಹೆಂಗ ಹೋಗ್ಬೇಕಾಗಿದೆ? ಮೂಲತ್ವ ಯಾರು? ಎಲ್ಲಿರ್ಬೇಕಾಗಿತ್ತು? ಬ್ರಹ್ಮಾಂಡದಲ್ಲಿ ಇರ್ಬೇಕಾಗಿತ್ತ? ಬ್ರಹ್ಮ ಬ್ರಹ್ಮಾಂಡದಲ್ಲಿ ಇರ್ಬೇಕಾಗಿತ್ತು, ಮೇಲಿದ್ದಾನೆ. ನೀನ್ ಇಲ್ಲಿಂದ ನಾನು ಗಿಡ ಹುಟ್ಟಿಸ್ಬೇಕಾಗಿತ್ತು, ನೀನ್ ಅಲ್ಲಿಂದ ಹುಟ್ಟಿಸಿದ್ದೀಯಲ್ಲ ಅದಕ್ಕೆ. ಇವನಿದ್ದಾನೆ ಇವನಿದ್ದಾನೆ ಇವನು ಇಲ್ಲಿದ್ದಾನೆ, ತೋರಿಸ್ತೀನಿ. ಮೂಲತೋ ಬ್ರಹ್ಮರೂಪಾಯ, ಇಲ್ಲಿ ತೋರಿಸ್ತೀನಿ ಹೆಂಗ್ಯಾಂಗ ತಪ್ಪಾಗತ್ತೆ ಅಂತ. ಮೂಲತೋ ಬ್ರಹ್ಮರೂಪಾಯ, ಮಧ್ಯಂತೋ ವಿಷ್ಣು ರೂಪಿಣಿ ಹೇಳಿಲ್ವಾ? ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯತೆ ನಮಃ. ಹಿಂಗೆ ತಾನೆ ಹೋಗ್ಬೇಕಾಗಿರೋದು. ಇಲ್ಲಿಂದ ಹಾಕಿದ್ದೀಯಾ, ಇಲ್ಲಿ ಅರಗಿಸಿಕೊಂಡಿದ್ದೀಯಾ, ಕೆಳಗಡೆ ತಾನೇ ಹೋಗ್ಬೇಕಾಗಿರೋದು. ಇಲ್ಲಿ ನೀನು ತಿನ್ನೋದನ್ನ ತಿಂದ್ರೆ ಇವನು ಕೆಳಗಡೆ ಅವನು ಬಿಡಬೇಕು, ತಿನ್ನಬಾರದನ್ನ ತಿಂದ್ರೆ ಯಾಕೆ ಬಿಡಬೇಕು? ಬಿಡಬಾರದು, ಅವನು ಬಿಡಲ್ಲ, ಅವನ ಡ್ಯೂಟಿ ಅದು. ನೀನೇನು ಮಾಡ್ತಾ ಇದ್ದೀಯಾ? ತಿನ್ನಬಾರ್ದನ್ನೆಲ್ಲ ತಿಂದಿದ್ದೀಯಾ? ನೀನು ತಕ್ಕ ಕೆಳಗಡೆಯಿಂದ ಹೋಗ್ತಾ ಇಲ್ಲ. ಅದಕ್ಕೆ ಗುರುಗಳು ಹೇಳಿದ್ರು, ನಮ್ಮ ಜಿ ಬೂಂಬಾ ಗುರುಗಳು ಇದ್ರಲ್ಲ, ಜಿ ಬೂಂಬಾ ಮಾಡ್ತಾ ಇರ್ಲಿಲ್ಲ. ಅದೇನು ಬೆಟ್ಟ, ಯೋಗವನ ಬೆಟ್ಟದ ಜಿ ಬೂಂಬಾ ಗುರುಜಿ ಅವ್ರು ಹೇಳಿದ್ರು, ಏನ್ ಹೊರಗೆ ಹಾಕು ನೀನ್ ಸರಿ ಆಗ್ತೀಯ ಅಂತ ಕೇಳಿದೆ ಅವನ ಮಾತ. ಹೇಳಿದ್ರಲ್ಲ ಏನ್ ಹೊರಗೆ ಹಾಕ ಫಸ್ಟ್ ಅಂತ ಹೇಳಿರ್ಲಿಲ್ಲ? ನೀನ್ ಏನ್ ಹೊರಗೆ ಹಾಕಕ್ಕಾಗ್ಲಿಲ್ಲ ನಿನ್ ಕೈಯಿಂದ, ಅದಕ್ಕೆ ನೀನು ಆಸ್ಪತ್ರೆಗೆ ಹೋಗಿದ್ದೀಯ. ಅವನು ಬೈಪಾಸ್ ಸರ್ಜರಿ ಮಾಡಿದ್ದಾನೆ, ಇಲ್ಲಿದ್ದ ಅಂತಾನೆ ಇವನು ಅಧಿಪತಿ. ಇವನು ನಿನ್ನ ಡೊಕ್ಕಿಯಲ್ಲಿ ತೂತು ತೆಗೆದು ನಿನ್ನ ಹೇಲನ್ನು ಆಚೆ ತೆಗೆಯುತ್ತಿದ್ದಾನೆ. ಕೆಳಗಿನವನು ಬಂದು ಮಾಡಿದ್ರೆ ನೀನು ಬೈಪಾಸ್ ಮಾಡಿದ್ದೀಯ, ನೀನು ತಿಗ ಮುಚ್ಚಿಕೊಂಡು ಈ ಕಡೆ ಹೋಗ್ಬೇಕಾಗಿತ್ತು, ನೀನು ಇಲ್ಲಿ ಮಾವನ ಮನೆಯನ್ನು ಸೇರಿದ್ದೀಯ ಹೆಂಡತಿಯ ಮಾತು ಕೇಳಿಕೊಂಡು. ನಿನಗೆ ಅದಕ್ಕೆ ಬೈಪಾಸ್ ಸರ್ಜರಿ ಆಗ್ತಾ ಇದೆ, ನಾನೇನು ಮಾಡಲಿ ಅದಕ್ಕೆ? ಏನ್ ಮಾಡ್ಬೇಕಂಗಿದ್ರೆ ಈ ಕಡೆಯಿಂದ ನೀನು ವೃಕ್ಷ ಮೇಲಕ್ಕೆ ಹೋಗ್ಬೇಕಾನೆ? ನಿನ್ನ ದಿಮಾಕ್ ಎಲ್ಲಿ ನಡೆದಿದೆ? ಎಲ್ಲಿ ನಡೆದಿದೆ ನಿನ್ ದಿಮಾಕ್? ಉದಯೇ ಬ್ರಹ್ಮರೂಪಾಯ ಮಧ್ಯಾಹ್ನೇತು ಮಹೇಶ್ವರ ಸಾಯಂಕಾಲೇ ಮಹಾವಿಷ್ಣು ತ್ರಯಿಮೂರ್ತಿ ದಿವಾಕರ. ಹಿಂಗ್ ಬರ್ಬೇಕಾಗಿತ್ತು ತಾನೇ ನೀನು? ಹಂಗ್ ಬರ್ಬೇಕಂದ್ರೆ ಏನ್ ಮಾಡ್ಬೇಕು? ಗಿಡ ಭೂಮಿ ಮೇಲೆ ಹಚ್ಚಬೇಕು, ವೃಕ್ಷ ಮೇಲಕ್ಕೆ ಹೋಗುತ್ತೆ. ಮೂಲಾಧಾರವನ್ನು ಬಂದ್ ಮಾಡಿದ್ರೆ ಬರುತ್ತೆ ಮೇಲಕ್ಕೆ, ಒಳಗೆ ನಿನಗೆ ಸರ್ಪದೋಷ ಕಡಿಮೆ ಆಗತ್ತೆ. ಸರ್ಪ ಕೆಳಕ್ ನೋಡ್ತಾ ಇದೆ, ಲಕ್ಷ್ಮಿ ಬೇಕಾಗಿದ್ದ ಅದಕ್ಕೆ. ಸರ್ಪ ಕೆಳಕೋಗುತ್ತಾ ಮೇಲ್ಕೋಗುತ್ತಾ? ಕೆಳಗೋಗ್ತಾ ಮೇಲ್ಕೋಗುತ್ತಾ ಸರ್ಪ? ಅದಕ್ಕೆ ನೀನು ಸರ್ಪದೋಷ ಇದೆ, ಅದಕ್ಕಂಗಾಗಿದೆ. ಅಕಾರ ಉಕಾರ ಮಕಾರ ಬರ್ಬೇಕದಕ್ಕೆ, ಮಂತ್ರ ಇದೆ ಹೇಳ್ಕೊಡ್ತೀನಿ, ಇವತ್ತಿಷ್ಟು ಸಾಕಲ್ಲ, ಮಂತ್ರ ಇದೆ ಅದಕ್ಕೆ. ಗುರು ಅದನ್ನ ಕಿವಿಲಿ ಹೇಳ್ಬೇಕಂತೆ, ಕಂಡವ್ರ ಕಳ್ತನ ಮಾಡ್ತಾರಂತ. ಇವಾಗ ನಿನ್ನ ಕಿವಿಯನ್ನೇ ಕದ್ದಿದ್ದಾನೆ ಅವನು, ರಜ್ಜನ ಬಿಲ್ಲನ್ನೇ ಕದ್ದಿದ್ದಾನೆ. ಅಂದ್ರೆ ನಿನ್ನ ಕಿವಿಯನ್ನು ಕದಿಯಕ್ಕಾಗಲ್ಲ ಅವನಿಗೆ. ಇದೆ ರಹಸ್ಯ, ಇದೆ ರಹಸ್ಯವನ್ನ ಮುಂದಿನ ಪಾಠದಲ್ಲಿ ಹೇಳ್ತೀನಿ ಅಂತ ಹೇಳ್ತಾ, ಇವತ್ತು ನಾನು ಹೇಳ್ಕೊಡ್ತಾ ಇರತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ನಿಮಗೆ ಇನ್ಯಾರಿಗಾದರೂ ಉಪಕಾರ ಮಾಡ್ಬೇಕಂತ ನಿಮ್ಮ ಮನಸ್ಸಲ್ಲಿ ಏನಾದರೂ ನಿಜವಾಗ್ಲೂ ಇದ್ದರೆ, ನಿಮ್ಮ ಆತ್ಮಸಾಕ್ಷಿಯನ್ನು ಕೇಳಿಕೊಂಡು ನಿಮಗದು ಸತ್ಯವನ್ನು ಹೇಳಿದ್ರೆ ಶೇರ್ ಮಾಡಿ. ನೀವು ನಿಮ್ಮ ಅಪ್ಪನ ಹತ್ರನೇ ಡೈರೆಕ್ಟಾಗಿ ಹೋಗ್ಬೇಕು ಅಂತ ಹೇಳಿ ನಿಮಗೇನಾದರೂ ಮನಸ್ಸಿದ್ರೆ, ನಿಮ್ಮ ಆತ್ಮನನ್ನು ಕೇಳಿಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಸತ್ಯವಾದದ್ದನ್ನು ಓದ್ಬೇಕಂತ ನಿಮ್ಮ ಮನಸ್ಸಿದ್ರೆ ಫಾಲೋ ಮಾಡಿ.
ನಿಮ್ಗೇನಾದರೂ ಡೌಟ್ಸ್ ಬಂದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಪಾಠನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು. ನಾನು ಹತ್ರ ನಮ್ಮ ಅಪ್ಪನ ಹತ್ರ ಬಂದ್ಬಿಟ್ಟೆ. ಬಂದೆ ಬೇಕಾದ ಬರ್ತಾನೆ ಬಿಡು, ನೀನೇ ಕಾನ್ಸಂತೆ ಮಾಡ್ತೀವಿ.